ಇದು ಮಂಗಳೂರು ಮಲೆಬಂದರಲ್ಲಿರುವ ರುಜಂಡೈನ್ ಊಟದ ಹೋಟೆಲ್. ಇದು ಆ್ಯಕ್ಚುಲಿ ನಾವು ಮಂಗಳೂರಿನೊಂದು ಟೂರಿಸಮ್ ಡೆವಲಪ್ಗೋಸ್ಕರ ಇದನ್ನು ನಾವು ಮಾಡಿದ್ದೇವೆ. ಇದಂದರೆ ಇದರಿಂದ ನಾವೀಗ ಸ್ಟಾರ್ಟ್ ಮಾಡಿ ಆಲ್ರೆಡಿ ಒಂದು 5-6 ವರ್ಷ ಇದೆ. ಮಂಗಳೂರಿನಿಗೆ ಹೊರಗಿನಿಂದ ಕಸ್ಟಮರನ್ನು ಕರ್ಕೊಂಡು ಮಂಗಳೂರಿನ ಡೆವಲಪ್ ಬಗ್ಗೆ ನಾವು ಇದನ್ನು ಒಂದು ಕೇಂದ್ರ ವಿಭಾಗಿ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಸಹ ಇದರಿಂದ ಜನರು ಬರ್ತಾ ಹೌಸ್ ಬೋಟು ಮತ್ತು ಕ್ರೂಸಿಗೆ ಮತ್ತು ಬೇಕಾದ ವ್ಯವಸ್ಥೆ ಈ ಬೋಟ್ನಿಂದಲೇ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಬಂತ ನನ್ನ ಒಂದು ಕಲಕಲಿಯ ವಿನಂತಿ. ಅಂದರೆ ನೀವು ಸಹ ಈ ಮಂಗಳೂರಿನಲ್ಲಿ 60 ರೂಪಾಯಿಗೆ ಇದು ಬೋಟಲ್ಲಿ ಊಟ ಇದೆ, ಈ ಊಟ ಆನಂದವನ್ನು ನಿಮಗೆ ಸವಿಯಬಹುದು. ಹಾಗಾಗಿ ಎಲ್ಲರೂ ಇದೊಂದು ನನ್ನ ಮಂಗಳೂರು ಜನತೆಗೆ ಹಾಗೂ ಕರ್ನಾಟಕದ ಎಲ್ಲ ರಾಜ್ಯದ ಜನತೆಗೆ ನನ್ನಲ್ಲಿ ನಿಮ್ಮಲ್ಲಿ ಒಂದು ವಿನಂತಿ. Yeah, I'm from Chikmangalur, Steven D'Souza. So I like this hotel very much. It is near the Bandar. And the fish products, fish items here are very good, with good quantity and also quality and a reasonable price. So that is the reason we come over here. And anybody can enjoy if they come over here with a reasonable price. Hi, we have come to Cruise and Dine just to have we wanted to have some authentic Mangalorean fish. So we came here, we have come here before with friends, and we just like, food is simply divine. In fact, although I'm from Mangalore, I stay in Chikmangalore, but I come every time I come here, no? We make it a point to be here. So the Anjal masala fry is too good. Plus even the thali last year. Yeah, thali also was very good. Very filling, yeah. And very reasonable. And I think you cannot have a better location for this beautiful Netravati River view. So Mangalore, all Mangalorians should visit here. And yeah, Mangalore has lots of restaurants, yeah. But this is something different. Yeah, very. Yeah. So we we would like all of you to come here and enjoy this. Enjoy seafood. There can't be a better place than this. If you want to eat the real Mangalorean, authentic, local kind of fish dish, then and fish, dish fish, then you have to come here. This is the place. ಫುಡ್ ಪೂರ ಭಾಷೆ ಎಡ್ಡು ಕಟ್ಟೆ ಬರ್ತದೆ. ಎಂಜಾಯ್ಮೆಂಟ್ ಬೇರೆ ಕೂಡ ಬಾರಿ ಇದೆ. ವ್ಯೂ ಪೂರ ಎಡ್ಡು ಎ ಸಿಲುಂಡು ಫಿಶ್ದು ಐಟಮ್ ಅಂತದಲ್ಲ ಪಡ್ರೆ ಎಡ್ಡು ಪೂರ ಫಿಶ್ದ ಫ್ಯಾಮಿಲಿ ಪೂರ ಬರ್ಪಿನಾಗ್ಲಿ ಪೂರ ಬಾರಿ ಇದೆ. ಟೇಸ್ಟ್ ಬಗ್ಗೆ ನಿಕ್ಲ ಬರ್ತದೆ ತೂಣ ನಿಕ್ಲಿ ಗೊತ್ತಾಗೋದು ಟೇಸ್ಟ್ ಎಂಜಾಯ್ ಉಂಟು. ಒಗ ವಾಪ್ ಪಾರ್ಟಿಲ್ಲ ಮನ್ಪೋದು ಇದೆ ಎಂಜಾಯ್ಮೆಂಟ್ ಕೂಡ ಬೆಸ್ಟ್. ಓಕೆ ಬೆಸ್ಟ್. ನಾನು 4 ಸರಿ ಆಯ್ತು ಈ ಹೋಟೆಲಿಗೆ ಊಟಕ್ಕೆ ಬರೋದು. ಆದರೆ ಒಂದ್ಸರಿ ಅಂಜಲ್, ಒಂದ್ಸರಿ ಪಾಪ್ಲೆಟ್, ಒಂದ್ಸರಿ ಈಗ ಅಡಮಿನ್ ತೆಗೆದಿದ್ದೇನೆ. ಭಾಳ ಟೇಸ್ಟ್ ಇದೆ, ಒಳ್ಳೆ ಹೋಟೆಲು, ಭಾಳ ಚಂದ ಇದೆ. ಹಾಂ, ಮತ್ತು ನಾವು ನಮ್ಮ ನೆಂಟರು ಅವರು ಎಲ್ಲರಿಗೂ ಬಂದಾಗ ನಾನು ಕರ್ಕೊಂಡು ಬರ್ತೀನಿ. ಹಾಂ, ನನಗೆ ಭಾಳ ಭಾಳ ಖುಷಿಯಾಗಿದೆ. ಓಕೆ, ದಿಸ್ ಇಸ್ ಕಿಶನ್ ಹಿಯರ್. ಐ ಆಮ್ ವಿತ್ ಟೀಮ್ ICICI Prudential ಲೈಫ್ ಇನ್ಶೂರೆನ್ಸ್. ವಿ ಆರ್ ಹಿಯರ್ ಟುಡೇ. ದೇರ್ ಇಸ್ ನೋ ಸ್ಪೆಷಲ್ ಒಕೇಶನ್ ಆಸ್ ಸಚ್. ವಿ ಕಮ್ ಹಿಯರ್ ಆನ್ ರೆಗ್ಯುಲರ್ ಬೇಸಿಸ್ ಬಿಕಾಸ್ ದ ಫುಡ್ ಈಸ್ ಟೇಸ್ಟಿ, ಯಮ್ಮಿ. ದ ಪ್ರೈಸ್ ಈಸ್ ಆಲ್ಸೋ ವೆರಿ ಲೆಸ್. ಆನ್ ದ ಫಿಶ್ ದಟ್ ವಿ ಗೆಟ್, ದ ಕ್ವಾಲಿಟಿ ದಟ್ ವಿ ಇಸ್ ಬಿನ್ ಸರ್ವ್ಡ್ ಹಿಯರ್ ಇಸ್ ಆಬ್ಸೊಲ್ಯೂಟ್ಲಿ ಫ್ಯಾಂಟಾಸ್ಟಿಕ್. ದಟ್ಸ್ ವೈ ಆನ್ ಅ ರೆಗ್ಯುಲರ್ ಬೇಸಿಸ್ ಪ್ರಾಬ್ಲಿ 1 in 15 days ವಿ ಕಮ್ ಡೌನ್ ಹಿಯರ್. ಥ್ಯಾಂಕ್ ಯು. Yeah, I'm Sean. I'm from Mangalore. So I come here occasionally. Whenever I get time, I try coming here. Because this is one of the best hotels in Mangalore with which you get a good fish, like with the best quantity, quality, and one of the fast service. And everybody is very friendly over here. Like all the waiters, they treat you like you're in your house. And yeah, I just love coming here. And everyone, you should try coming here. Thank you. He is organizing a trip, a evening tour to the coastal belt of Netravati River up till Ullal Bridge.
so you can enjoy the ride also. So you can always come and enjoy. I am enjoying my food at present with the shell fish, and you get shell. What else? Any food you name, you will any seafood you name, you'll just provide for you all. So come and enjoy Cruise and Dine always. Thank you. ಈ ಬೋರ್ಡ್ನ ಸವಲತ್ತು ಏನಂದರೆ ಇದರಲ್ಲಿ ಎ ಸಿ ಮತ್ತು ಅಪರ್ ಡೆಕ್ ಇದೆ. ಇದರಲ್ಲಿ ಎ ಸಿಯಲ್ಲಿ 50 ಜನದ ಪಾರ್ಟಿ ಹಾಗೂ ಬೋಟ್ ಮೂವಿಂಗ್ ಕೂಡ ಇದೆ. ಅದರಿಂದ ಈ ಪಾರ್ಟಿಯಲ್ಲಿ ನಿಮಗೆ ವ್ಯವಸ್ಥೆ ಏನಾದರೂ ಬೇಕಿದ್ರೆ ಇದರಲ್ಲಿ ನನ್ನ ಮೊಬೈಲ್ ನಂಬರ್ಸ್ ಇದೆ, ಇದರಲ್ಲಿ ನಿಮಗೆ ನನ್ನನ್ನು ಕರೆ ಮಾಡಿ ಕೇಳ್ಕೊಳ್ಬೋದು. ಹಾಗೆ ಪಾರ್ಟಿಯಲ್ಲಿ ವೆರೈಟೀಸ್ ವೆರೈಟಿ ನಿಮ್ಮ ಬಜೆಟಿಗೆ ತಕ್ಕ ಅನುಗುಣವಾಗಿ ನಾವು ಪಾರ್ಟಿಯನ್ನು ವ್ಯವಸ್ಥೆ ಮಾಡ್ತೇವೆ. ಜನರಿಗೆ ನನ್ನ ಥ್ಯಾಂಕ್ಸ್ ಹೇಳ್ತಾ, ಹಾಗೆ ಈ ಬೋಟಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ aroundmangalore.com ಇದನ್ನು ಸಂಪರ್ಕಿಸಿ ನಿಮಗೆ ಬೇಕಿದ್ದ ಮಾಹಿತಿಯನ್ನು ಅವರು ಕೊಡ್ತಾರೆ ನಿಮಗೆ.